ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಸೋನುಗಿರಿ ಕನ್ನಡ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತ ಅಂದರೆ, ಗಿರಿ ಇದ್ದಾರಲ್ಲ, ಅವ್ರ ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ ಮೈಸೂರಿಗೆ. ನಾವು ಹೋಗೋ ಅಷ್ಟರಲ್ಲಿ ಮೀಶೋಯಿಂದ ಒಂದು ಪಾರ್ಸೆಲ್ ಬಂತು. ತುಂಬ ನನಗಿಷ್ಟ ಆಯಿತು. ನಿಮಗೂ ಈ ಪ್ರಾಡಕ್ಟ್ ಏನಾದರೂ ಬೇಕು ಅಂತ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಏನಾಯಿತು ಅಂದರೆ, ನಾವು 4:30 ಟ್ರೈನ್ಗೆ ಹೋಗಬೇಕು ಅಂತ ಹೋಗಿದ್ದು. ಬಟ್ ನಮಗೆ ಟ್ರೈನು ರಾಮನಗರ ಹೋಗೋಷ್ಟರಲ್ಲಿ ಇನ್ನೊಂದು 5 ಮಿನಿಟ್ಸ್ ಏನೋ ನಿಯರ್ ಬಿಡದಿ ಹತ್ರ ಇತ್ತು. ಬಟ್ ನಮಗೆ ರಾಮನಗರದಲ್ಲಿ ಸಿಗಲಿಲ್ಲ. ಚನ್ನಪಟ್ಟಣಕ್ಕೆ ಹೋದರೆ ಸಿಗ್ಬೋದು ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ. ಬಟ್ ಚನ್ನಪಟ್ಟಣದಲ್ಲೂ ಕೂಡ ನಮಗೆ ಟ್ರೈನ್ ಮಿಸ್ ಆಯಿತು. ಟ್ರೈನ್ ಮಿಸ್ ಆಯ್ತಲ್ಲ, ಮತ್ತೆ ಮನೆಗೆ ವಾಪಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕೆಂಗಲಲ್ಲಿ ಪೂಜೆ ಮಾಡಿಸ್ಕೊಂಡು ನಾನು ಗಿರಿ ರಾಮನಗರದಲ್ಲಿ ಸ್ವಲ್ಪ ಕೆಲಸಗಳಿತ್ತು ನಮಗೆ ಮುಗಿಸ್ಕೊಂಡು ನಾವು 7:30 ಟ್ರೈನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನೆಕ್ಸ್ಟು ರಾಮನಗರದಲ್ಲಿರುವಂತಹ ಬಜಾಜ್ ಅನ್ನೋ ಶೋರೂಮಿಗೆ ಬಂದ್ವಿ. ಯಾಕೆ ಅಂತಂದರೆ ಗಿರಿದು ಹಳೆ ಬೈಕ್ ಸ್ವಲ್ಪ ಪ್ರಾಬ್ಲಮಲ್ಲಿತ್ತು, ಅವಾಗವಾಗ ಕೆಟ್ಟೋಗ್ತಿತ್ತು, ಮತ್ತು ಸ್ಟಾರ್ಟ್ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ನ್ಯೂ ಬೈಕ್ ನೋಡೋಣ ಅಂತ ಅಂದ್ಬಿಟ್ಟು ನಾವು ಆ ಶೋರೂಮಿಗೆ ಬಂದ್ವಿ. ಕೊಟೇಶನ್ ಹಾಕ್ಸ್ಕೊಂಡು ಹೋಗೋಣ ಎಷ್ಟು ಆಗ್ಬೋದು ಅಂದ್ಬಿಟ್ಟು. ನಾವು ನೋಡಿದ್ದು ಬೈಕ್ ಬಂದು 1,26,000, ಇಂಟ್ರೆಸ್ಟ್ ಎಲ್ಲ ಸೇರಿ 150 ಆಗುತ್ತೆ ಅಂತ ಹೇಳಿದ್ರು. EMI ಕಟ್ಕೊತೀನಿ ಅಂತಂದರೆ 5,000 ಏನೋ ಕಟ್ಟಬೇಕಾಗಿತ್ತು. ಕೊಟೇಶನ್ ಹಾಕ್ಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿ ಬಂದು ಅದ್ರ ಬಗ್ಗೆ ಎಲ್ಲ ರಿವ್ಯೂ ಕೊಟ್ಟಿದ್ದು ನನ್ನ ಫ್ರೆಂಡೇನೆ, ಡಿಗ್ರಿಲಿ ನನ್ನ ಕ್ಲಾಸ್ಮೇಟ್ ಅವಳು. ನೆಕ್ಸ್ಟಲ್ಲಿ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೆ, ಅದನ್ನು ನೋಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ವಿ. ಪ್ರೈಸ್ ಎಲ್ಲ ಕೇಳಿಕೊಂಡು ನೋಡಿಕೊಂಡು ಅಲ್ಲಿಂದ ರಿಟರ್ನ್ ಬಂದ್ವಿ. ಅವರು 3rd ಇಲ್ಲ 4th ಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಅಲ್ಲಿಂದ ಬಂದಮೇಲೆ ಎಳ್ನೀರು ಕುಡ್ಕೊಂಡು ನಾವು ಟ್ರೈನ್ ಬರೋಕ್ಕೆ ಇನ್ನೊಂದು 40 ಮಿನಿಟ್ಸ್ ಏನೋ ಟೈಮ್ ಇತ್ತು. ಅಷ್ಟರಲ್ಲಿ ಊಟ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲೇ ಕಾಫೀಸ್ ಅನ್ನೋ ಒಂದು ಹೋಟೆಲ್ಗೆ ಬಂದು ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ರಿಟರ್ನ್ ಬಂದ್ವಿ ನಾವು. ನೆಕ್ಸ್ಟಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ನಾವು ರಾಮನಗರ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಅಲ್ಲಿ ಗಿರಿ ಹೋಗಿ ಗಾಡಿದು ಏನೋ ಸ್ಲಿಪ್ ಕೊಡ್ತಾರೆ ಅನಿಸುತ್ತೆ, ಇಷ್ಟು ಅವರಿಗೆ ನೀವು ಬಂದು ಬೈಕ್ ತೊಗೊಳ್ಬೇಕು ಅಂತಂದ್ಬಿಟ್ಟು ಅದನ್ನ ಅಮೌಂಟನ್ನ ಪೇ ಮಾಡಿ ಗಿರಿ ಬರ್ತಿದ್ರು ಬೈಕ್ ಪಾರ್ಕ್ ಮಾಡಿ. ಪಾಪ ಗಿರಿ ಎಷ್ಟು ಇದು ಅಂತ ಅಂದರೆ ನಿಜ ನನ್ನ ಕೈಲಿ ಕ್ಯಾರಿ ಮಾಡೋಕ್ಕಾಗ್ತಿರ್ಲಿಲ್ಲ, ಬ್ಯಾಗ್ ಸ್ವಲ್ಪ ವೆಯ್ಟೇ ಇತ್ತು. ಆ್ಯಕ್ಚುಲಿ ಅವರು ಕಾಲೇಜ್ ಬ್ಯಾಗ್ ಒಳಗಡೆ ಹಾಕು ಅಂತ ಹೇಳಿದ್ರು, ಬಟ್ ನಾನು ಬಂದಿದ್ದಕ್ಕೆ ಹಾಕೋಬಿಟ್ಟಿದ್ದೆ. ನಾನು ಮತ್ತೆ ಅದನ್ನು ತೆಗೆದು ಯಾರು ಹಾಕ್ತಾರೆ ಅಂತ ಅಂದ್ಬಿಟ್ಟು ಅದನ್ನೇ ತೊಗೊಂಡು ಬಂದುಬಿಟ್ಟಿದ್ದೆ. ನನ್ನ ಕೈಲಿ ಆಗಲ್ಲ ಅಂದ್ಬಿಟ್ಟು ಪಾಪ ಗಿರಿನೇ ಕ್ಯಾರಿ ಮಾಡಿದ್ರು ಫುಲ್ಲು. ಈ ಕಡೆ ಆ ಕಡೆಯಿಂದ ಎಲ್ಲ ಗಿರಿನೇ ಕ್ಯಾರಿ ಮಾಡಿದ್ರು. ನೆಕ್ಸ್ಟು ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಇನ್ನೂ ಅಲ್ಲಿ ಟಿಕೆಟ್ ಮುಂಚೆಗೆ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ರೆಸ್ಟ್ ಮಾಡ್ತಿದ್ವಿ ನಾವು. ಹೆಂಗೆ ಮಾಡ್ದೆ? ಫೈನಲಿ ಟ್ರೈನ್ ಬಂತು. 7:55 8 o'clock ಏನೋ ಆಗಿತ್ತು ಟ್ರೈನ್ ಬಂದಾಗ. ಫೈನಲಿ ಟ್ರೈನ್ ಬಂತು. ಪರವಾಗಿಲ್ಲ, ಅಷ್ಟೊತ್ತಲ್ಲೇನು ಟ್ರೈನ್ ರಶ್ ಇರಲಿಲ್ಲ. ಬಟ್ ಬೇರೆ ಟೈಮಲ್ಲಿ ಆಗಿದ್ರೆ ರಶ್ ಇರ್ತಿತ್ತೋ ಏನೋ. ಬಟ್ ಆ ಟೈಮಿನ ಟ್ರೈನಲ್ಲಿ ಏನು ರಶ್ ಏನು ಇರಲಿಲ್ಲ. ನೆಕ್ಸ್ಟು ನಾವು ಮೈಸೂರು ಹತ್ರ ಇರೋ ನಾಗನಹಳ್ಳಿ ನಿಯರ್ ಇರೋ ರೈಲ್ವೆ ಸ್ಟೇಷನಲ್ಲಿ ಇಳ್ಕೊಂಡ್ವಿ. ಟೈಮು 9:45 ನಿಯರ್ 10 ಆಗಿತ್ತು. ಇಳ್ಕೊಂಡು ಹೇಳಿದ್ನಲ್ಲ ನಾವು ಎಲ್ಲಿಗೆ ಹೋಗ್ತಾಯಿದ್ದೀವಿ ಅಂತ ಅಂದ್ಬಿಟ್ಟು, ಗಿರಿಯವರ ದೊಡ್ಡಮ್ಮವ್ರ ಮನೆಗೆ. ಅವರೆಲ್ಲೂ ಇರಲಿಲ್ಲ, ಎಲ್ಲ ಆಚೆ ಹೋಗಿದ್ರು. ನಾವು ಅಲ್ಲಿ ಮನೆ ಹತ್ರ ಬಂದು ವೆಯ್ಟ್ ಮಾಡ್ತಿದ್ವಿ, ಯಾರೂ ಇರಲಿಲ್ಲ. ಅವರು ಗಿರಿಯವ್ರ ದೊಡ್ಡಮ್ಮನೂ ಇರಲಿಲ್ಲ, ದೊಡ್ಡಪ್ಪನೂ ಇರಲಿಲ್ಲ, ಎಲ್ಲೋ ಹೋಗಿದ್ರಂತೆ. ಆಮೇಲೆ ನಾವು ಹೋಗಿ ಒಂದು 5 ಮಿನಿಟ್ಸ್ ಆದಮೇಲೆ ಗಿರಿಯವರ ದೊಡ್ಡಮ್ಮ ಏನೋ ಬಂದರು. ನಾವು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ
ನಾವು ಅಲ್ಲಿಂದ ಬರೋಷ್ಟ್ರಲ್ಲಿ ಆಲ್ರೆಡಿ ಇನ್ನೂ ಸ್ವಲ್ಪ ಹೊಟ್ಟೆ ಹಸ್ಕೊಂಡ್ಬಿಟ್ಟಿತ್ತು. ಅಲ್ಲಿ ಹೋಗಿ ರೈಸ್ ಮತ್ತು ಕಡಲೆಕಾಳು ಸಾಂಬಾರು ಮಾಡಿದರು. ಊಟ ಮಾಡಿಕೊಂಡು ಇನ್ನೇನು ಲೇಟ್ ಆಗಿದೆಯಲ್ಲ ತುಂಬ ಅಂತ ಅಂದ್ಬಿಟ್ಟು ನಾವು ಮಲ್ಕೊಬಿಟ್ಟು ನಾವು ಮಲ್ಕೊಂಡಾಗ ಟೈಮ್ 11:30 ಸಮಥಿಂಗ್ ಏನೋ ಆಗಿತ್ತು. ಸೊ ನಿದ್ದೆ ಬೇರೆ ಬರ್ತಿತ್ವಲ್ದ, ಹಾಗಾಗಿ ಬೇಗ ಮಲ್ಕೊಂಬಿಟ್ವಿ. ನೆಕ್ಸ್ಟು ಇದು ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡಿರೋದು, ಅಂದರೆ ಟ್ಯೂಸ್ಡೇ. ನೋಡಿ ಅವ್ರ ಮನೆ ಸುತ್ತ ವೆದರ್ ತುಂಬಾ ಚೆನ್ನಾಗಿತ್ತು, ಫುಲ್ಲು ಗ್ರೀನರಿಯಾಗಿ ನೋಡೋದಕ್ಕೆ ಒಂದು ಎಷ್ಟು ಚೆನ್ನಾಗಿದೆ ನೋಡಿ. ಇದು 6:30 ಅನಿಸುತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. 6:30 7 o'clock ಸಮಥಿಂಗ್ ಆಗಿತ್ತು. ಅವ್ರ ಮನೆ ಸುತ್ತ ತುಂಬ ಗ್ರೀನರಿ ಇತ್ತು, ಚೆನ್ನಾಗಿತ್ತು ವೆದರು. ನೆಕ್ಸ್ಟು ಅಲ್ಲಿ ಎಲ್ಲ ಆದಮೇಲೆ ನಾವು ಟಿಫನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಟಿಫನ್ಗೆ ಚಿತ್ರಾನ್ನ ಮಾಡಿದರು. ನೆಕ್ಸ್ಟು ಅಲ್ಲಿ ಟಿಫನ್ ಎಲ್ಲ ಮಾಡಿಕೊಂಡು, ಇವಳು ಬಂದು ತಂಗಿ ಮಗಳು, ಅಂದರೆ ಅವ್ರ ಚಿಕ್ಕಪ್ಪ ಅವರ ಮಗಳು ಅವಳನ್ನ ಮಾತಾಡಿಸ್ಕೊಂಡು ಆಟಾಡಿಸ್ಕೊಂಡು ಅಲ್ಲಿ ಕೂತಿದ್ರು. ನೆಕ್ಸ್ಟ್ ಇಲ್ಲಿ ಮಧ್ಯಾಹ್ನ ಊಟಕ್ಕೆ ಮೊಟ್ಟೆ, ಮಟನ್ ಸಾಂಬಾರು ಮತ್ತು ಚಿಕನ್ ಗ್ರೇವಿ, ರೈಸು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ರು. ಆಮೇಲೆ ನಾನು ಮಲಗಿದ್ದೆ. ಗಿರಿ ಅವ್ರ ಅಂದರೆ ದೊಡ್ಡಮ್ಮ ಬಂದು ಪಾಯಸ ಹಾಕ್ಕೊಬಂದು ಕೊಟ್ಟರು. ಪಾಯಸ ಎಲ್ಲ ತಿಂದ್ಬಿಟ್ಟು ನನ್ನ ನಾದಿನಿ ಅಂದರೆ ಗಿರಿ ಅವರ ತಂಗಿ, ನಾನು ಹೋಗ್ತೀನಿ ಅಣ್ಣ ನೀವು ಬನ್ನಿ ಆಮೇಲೆ ಲೇಟಾಗೇನೆ ಅಂತ ಹೇಳ್ಬಿಟ್ಟು ಅವಳು ಊಟ ಮಾಡಿಕೊಂಡು ಹೊರಟ್ಬಿಟ್ಲು. ಅವಳು ಮಂಗಳವಾರ ಮಧ್ಯಾಹ್ನನೇ ಹೊರಟೋಗ್ಬಿಟ್ಲು. ಇವರು ನಮ್ಮನ್ನ ಅವತ್ತು ಮಂಗಳವಾರ ಅಂತ ಅಂದ್ಬಿಟ್ಟು ಕಳಿಸಿರ್ಲಿಲ್ಲ. ನಾವು ಬುಧವಾರ ಬೆಳಗ್ಗೆನೇ ಎದ್ದು 6 ಗಂಟೆ ಟ್ರೈನ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕಾಫಿ ಕುಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. 6:30 ಟ್ರೈನೇನೋ ಅಲ್ಲಿ ನಮಗೆ ನಾವು ಕ್ಯಾಚ್ ಮಾಡಿದಾಗ 6:30 ಟ್ರೈನ್ಗೆ ಹೊರಟ್ವಿ ನಾವು. ಫೈನಲಿ ರಾಮನಗರಕ್ಕೆ ಬಂದ್ವಿ. ಟೈಮ್ 8:30 ಏನೋ ಸಮಥಿಂಗ್ ಆಗಿತ್ತು ನಾವು ರಾಮನಗರ ಬಂದಾಗ. ನೆಕ್ಸ್ಟ್ ಅಲ್ಲಿ ಬಂದು ಹೊಟ್ಟೆ ಹಸಿತಾಯಿತು, ಅಲ್ಲಿ ಟಿಫನ್ ಮಾಡಿಕೊಂಡು ನಾವು ಮನೆಗೆ ಬಂದ್ವಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಪ್ಲೀಸ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀವಿ ಪ್ರತಿಯೊಬ್ಬರಿಗೂ ತುಂಬಾ ಥ್ಯಾಂಕ್ಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್. ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕೆ